It's just an accident. I'll be fine. ಟ್ರೀಟ್ಮೆಂಟ್ ತಗೊಂಡ್ಯಾ? ತಗೊಂಡಿದ್ದೀನಿ ವಾಸು, ಸರಿ ಹೋಗುತ್ತೆ. ನಾನು ಸ್ವಲ್ಪ ರೆಸ್ಟ್ ಮಾಡ್ಬೇಕಷ್ಟೆ. ಎಷ್ಟು ನೋವಾಗ್ತಿದೆ ಅಂತ ನಂಗೆ ಅರ್ಥ ಆಗುತ್ತೆ. ನಿಮಗೆ ಗೊತ್ತಾ ಅಂಜಲಿ, ನಾನು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಅಮ್ಮ ಎಲ್ಲಿರ್ತಿದ್ರು ನಾನು ಅಲ್ಲೇ ಇರ್ತಿದ್ದೆ. ಅವ್ರು ಅಡುಗೆ ಮಾಡ್ತಿದ್ರೆ ನಾನು ಅವ್ರ ಜೊತೆಗೆ ಕೆಲಸ ಮಾಡ್ತಿದ್ದೆ. ಒಂದಿನ ಅವ್ರು ದೋಸೆ ಮಾಡಬೇಕಾದ್ರೆ ನನಗೂ ದೋಸೆ ಹಾಕೋದು ಹೇಳ್ಕೊಡಮ್ಮ ಅಂತ ಕೇಳಿದೆ. ಆಗ ನನಗಿಲ್ಲಿ ಬೆಂಕಿ ಇರುತ್ತೆ, ನಿನ್ನ ಕೈ ಸುಡುತ್ತೆ, ಹೊರಗೆ ಹೋಗು ಅಂತ ನನ್ನ ಹೊರಗೆ ಕಳಿಸಿದ್ರು. ಬ್ರೋ ಜೊತೆ ಆಟ ಆಡಕ್ಕೆ ಹೋಗ್ತೀನಿ ಅಂದಾಗ ಹುಷಾರು ಕಂದ ಬಿದ್ದು ಮಂಡಿ ಏಟ್ ಮಾಡ್ಕೋಬೇಡ ಅಂತ ಬುದ್ಧಿ ಹೇಳಿ ಕಳಿಸ್ತಿದ್ರು. ಅಂಜಲಿ, ಮತ್ತೊಂದ್ಸರಿ ನನ್ನ ಕಾಲ್ಗೆ ಒಂದು ಸಣ್ಣ ಮುಳ್ಳು ಚುಚ್ಕೊಂಡಾಗ ಅಮ್ಮ ಅಂತ ಕೂಗ್ದೆ. ಎಲ್ಲಿದ್ರೂ ಗೊತ್ತಿಲ್ಲ ಅಂಜಲಿ, ಓಡ್ ಬಂದು ನನ್ಕಿಂತ ಜಾಸ್ತಿ ಅವರತ್ತಿದ್ರು. ನನಗೊಂದು ಸಣ್ಣ ನೋವಾದ್ರೂ ಸಹಿಸ್ಕೊಳ್ದೆ ಅಮ್ಮ ಇವತ್ತು ಇಷ್ಟು ದೊಡ್ಡ ಗಾಯ ಮಾಡ್ಕೊಂಬಂದ್ರು ಒಂದು ಮಾತು ಸಹ ಕೇಳಲಿಲ್ಲ. ಅಮ್ಮಂಗೆ ಬರೀ ನನ್ನ ಮೇಲೆ ಕೋಪನೇ ಇದೆಯೋ ಅಥವಾ ನನ್ನ ಮೇಲೆ ಪ್ರೀತಿನೇ ಸತ್ತೋಗಿದೆಯೋ ಒಂದೂ ಅರ್ಥ ಆಗ್ತಿಲ್ಲ. ನನ್ನ ಮೇಲೆ ಇಷ್ಟೊಂದು ಕೋಪ ಮಾಡ್ಕೋತಾರೆ ಅಂತ ನನ್ನ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಅಮ್ಮ ನನ್ನಿಂದ ದೂರ ಆಗಿದ್ದಾರೆ ಅನ್ನಿಸ್ತಿದೆ. ತಪ್ಪು ಸುಶಾಂತ್, ಮಕ್ಕಳ ಮೇಲೆ ತಾಯಿ ತೋರಿಸೋ ಪ್ರೀತಿಗೆ ಸಾವೇ ಇಲ್ಲ. ಆ ಪ್ರೀತಿ ಅವತ್ತು ಕಡಿಮೆನೂ ಆಗಲ್ಲ. ಅವ್ರಿಗೆ ಎಷ್ಟೇ ಪ್ರೀತಿ ಇದ್ರೂ ಅದನ್ನ ತೋರಿಸ್ಕೊಳಕ್ಕೆ ಅವ್ರ ಸ್ವಾಭಿಮಾನ ಅಡ್ಡ ಬರ್ತಿದೆ ಅಷ್ಟೇ. ಅವ್ರು ಅನ್ಕೊಂಡಂಗೆ ನೀವು ನಡ್ಕೊಂಡಿಲ್ಲ ಅನ್ನೋ ಕೋಪ ಬಿಟ್ರೆ ನಿಮ್ಮನ್ನು ದೂರ ಮಾಡ್ಕೊಂಡಿಲ್ಲ. ಒಂದ್ ವೇಳೆ ಅವ್ರು ನಿಮ್ಮಿಂದ ದೂರ ಆದ್ರೂ ನೀವು ಅವರಿಂದ ದೂರ ಆಗ್ಬೇಡಿ ಸುಶಾಂತ್. ನಿಮ್ ಕೈಗಾಗಿರೋ ಗಾಯದಿಂದ ಅವ್ರ ಮನಸ್ಸಿಗೆ ಎಷ್ಟೊಡ್ ಗಾಯ ಆಗಿದೆ ಅನ್ನೋದು ಅವ್ರ ಮುಖದಲ್ಲಿ ಗೊತ್ತಾಗ್ತಿತ್ತು. ಅವ್ರ ಒಳಗಡೆ ಸಂಕಟ ಪಡೋದನ್ನ ನಾನು ನೋಡಿದೆ ಸುಶಾಂತ್. ಸುಶಾಂತ್, ಸುಶಾಂತ್, ಪ್ರತ್ಯಕ್ಷವಾಗೋ ಪರೋಕ್ಷವಾಗೋ ತಾಯಿ ಮಗ ದೂರ ಆಗೋದಕ್ಕೆ ನಾನೇ ಕಾರಣ. ಈಗ ನಿಮ್ಮಿಬ್ಬರನ್ನ ಬಂದ್ ಮಾಡೋ ಜವಾಬ್ದಾರಿ ಕೂಡ ನಂದೆ. ಕಾವ್ಯ, ನೀನ್ ಯಾವಾಗ್ಲೂ ಹೀಗೆ
ಹಿಂದೂ ಮುಂದೆ ಯೋಚನೆ ಮಾಡದೆ ಮನ್ಸಿಗೆ ಏನ್ ಬರ್ತೋ ಅದನ್ನ ಹಾಗೆ ಹೇಳ್ಬಿಡ್ತೀಯ. ನಿನ್ನ ನಂಬ್ಕೊಂಡು ಸುಳ್ಳು ಹೇಳಿದ್ರೆ ನಮ್ಮನ್ ಸಿಕ್ಕಾಕ್ಸ್ತೀಯ ಅಷ್ಟೇ. ಅಲ್ಲೇ ಕಾವ್ಯ, ಮಾತಾಡೋಕ್ಕೂ ಮುಂಚೆ ಏನ್ ಮಾತಾಡ್ಬೇಕು ಅಂತ ಯೋಚನೆ ಮಾಡಿದೆ, ಅದ್ ಹೇಗ್ ಮಾತಾಡ್ತೀಯ ನೀನು? ಅಮ್ಮನ ಹತ್ರ ಆಲ್ರೆಡಿ ಸುಳ್ಳು ಹೇಳಿದ್ದೀನಿ ಅಂತ ಗಿಲ್ಟ್ ಫೀಲ್ ಆಗ್ತಾ ಇದೆ. ನೀ ಇರ್ತಿ ಸಿಕ್ಕಾಕ್ಸ್ಬಿಟ್ರೆ ಇನ್ನೊಂದ ಸುಳ್ಳು ಹೇಳಿ ಮತ್ತಷ್ಟು ಗಿಲ್ಟ್ ಫೀಲ್ ಆಗೋ ಹಾಗೆ ಮಾಡ್ತೀಯ. ಅಲ್ಲೇ ಕಾವ್ಯ, ಕಾವ್ಯ ಕೂಲ್. ಸಿದ್ಧಾರ್ಥ ಅವರೇ, ನಿಮ್ ಲೆಕ್ಚರ್ನ ಸ್ಟಾಪ್ ಮಾಡಿ ಈಗ. ಕೇಳಿ ಕೇಳಿ ನನ್ ಕಿವಿಯಲ್ಲಿ ರಕ್ತನೇ ಬಂದಾಯ್ತು. ಬರುತ್ತೆ ಬರುತ್ತೆ. ಮತ್ತಿನೇನು, ಇದಕ್ಕೆಲ್ಲ ನೀವೇ ಕಾರಣ. ನಾನ್ ಕಾರಣನ? ನಾನೇನ್ ಮಾಡ್ದೆ ಇವಾಗ? ಇನ್ನೇನ್ ಮತ್ತೆ, ಆಗೊಂದ್ಸಲ ನನ್ ಜಗಳ ಮಾಡ್ಕೊಂಡು ತವ್ರ ಮನೆಗೆ ಹೋದಾಗ ಅತ್ತೆ ಹತ್ರ ಹೇಗ್ ಮಾತಾಡ್ಬೇಕು, ಹೇಗ್ ನಡ್ಕೋಬೇಕು ಅಂತೆಲ್ಲ ಹೇಳ್ಕೊಡ್ತೀನಿ ಅಂತ ನೀವ್ ಹೇಳಿದ್ರು ಇಲ್ವೋ? ಹೌದು. ಮತ್ತಿವಾಗ ಯಾಕೆ ಅತ್ತೆ ಹತ್ರ ಹೇಗ್ ಮಾತಾಡ್ಬೇಕು ಅಂತ ಹೇಳ್ಕೊಡ್ಲಿಲ್ಲ? ನೀವ್ ನಂಗ್ ಹೇಳ್ಕೊಡ್ಲಿಲ್ಲ, ಅದಕ್ಕೆ ಏನೇನೋ ಮಾತಾಡ್ಬಿಟ್ಟೆ. ಇವಾಗ ತಪ್ಪ ಯಾರ್ದಪ್ಪ? ನಿಮ್ದ ತಾನೆ. ಶಭಾಷ್. ಚೀಚಿ ಚೀಚಿ, ಈ ಸ್ಟೈಲ್ ಚೆನ್ನಾಗಿಲ್ಲ. ಒಳ್ಳೆ ಹಳೆ ಕಾಲದ ಹೀರೋ ತರ ಮಾಡ್ತಿದ್ದೀರಾ. ಇವಾಗ ಆ ವಿಷಯ ಬಿಡು. ಅಲ್ಲ, ನಿಮ್ ಮನೆ ನಾನು ಯಾವತ್ತೂ ಹೇಳಿರೋ ವಿಷಯ ಜ್ಞಾಪಿಸ್ಕೊಂಡು ನನಗೆ ವಾಪಸ್ ಹೇಳೋದು ಹೇಗೆ ಅಂತ ಗೊತ್ತಿದೆ, ಆದ್ರೆ ಅಮ್ಮನ ಹತ್ರ ಹೇಗ್ ಮಾತಾಡ್ಬೇಕು ಅಂತ ಗೊತ್ತಿಲ್ಲ ಅಲ್ವಾ? ನೋಡಿ ನೋಡಿ, ನನಗ್ ಬುದ್ಧಿ ಹೇಳ್ತೀನಿ, ಹೇಗ್ ಮಾತಾಡ್ಬೇಕು ಅಂತ ಹೇಳ್ಕೊಡ್ತೀನಿ ಅಂತೆಲ್ಲ ಹೇಳಿ ಈಗ ನನ್ನನ್ನ ಕಿಂಡಲ್ ಮಾಡ್ತಿದ್ದೀರಾ, ಬಾಯಿಗ್ ಬಂದಂಗ್ ಬೈತಿದ್ದೀರಾ. ಕಾವ್ಯ, ಇವಾಗ ನಾನು ಎಲ್ಲಿ ಬೈದೆ? ಇವಾಗ ನೀವ್ ಮಾಡ್ತಿರೋದೇನು? ಏಯ್, ಇದನ್ ಬೈಯೋದು ಅಂತಾರ? ನೀನ್ ಮಾಡ್ತಿರೋದಂತಾನೆ ಹೇಳ್ತಾ ಇರೋದು? ಅದನ್ ಈಗ ಹೇಳೋದು? ಸರಿ ಕಾವ್ಯ, ಅದ್ ಹೇಗ್ ಹೇಳ್ಬೇಕು ಅದನ್ನಾದ್ರೂ ಹೇಳು. ನನ್ನ ಸಮಾಧಾನವ ಕೂರಿಸ್ಕೊಂಡು, ನೋಡು ಕಾವ್ಯ, ಹೀಗಲ್ಲ, ಹೀಗೆ ಹೀಗ್ ಮಾತಾಡ್ಬೇಕು, ಹಾಗ್ ಮಾತಾಡ್ಬೇಕು, ಮಾತಾಡಕ್ ಮುಂಚೆ ಯೋಚನೆ ಮಾಡ್ಬೇಕು ಅಂತ ನಿಧಾನವಾಗಿ ಹೇಳ್ಬೇಕಪ್ಪ. ಇನ್ನು ಚಿಕ್ಕ ಮಗು ನೋಡು, ನಿನ್ನ ಗಿಣಿತರ ಪಕ್ಕದಲ್ಲಿ ಕೂರಿಸ್ಕೊಂಡು ಮುದ್ ಮಾಡ್ಕೊಂಡು ಹೇಳ್ತೀನಿ. ಅದು ಬಾಯ್ ತಪ್ಪೇನೋ ಹೇಳ್ಬಿಟ್ಟೆ. ಅಂದ್ರೆ ನಿನ್ನ ಮುದ್ಮುದ್ದಾಗಿ ನೈಸ್ ಮಾಡ್ಕೊಂಡು ಹೇಳ್ಬೇಕಂತ ಕೇಳಕ್ ಬಂದೆ. ಹೌದು, ನೀವ್ ಹಾಗೆ ಹೇಳ್ಬೇಕು. ಮುದ್ದು ಮುದ್ದಾಗಿ ಮಾತಾಡುವಾಗ ನಿನ್ನ ಚಂದ ಇನ್ನು ಚಂದ, ಪೆದ್ದು ಪೆದ್ದಾಗಿ ನೀನಾಡುವಾಗ ನಿನ್ನ ಚಂದ ಇನ್ನು ಚಂದ. ಜೀವನ ಇವಾಗ ಆ ವಿಷಯ ಬಿಡು. ಆಗ್ಲಿಂದ ನಿಂಗೆ ಹೇಳಿ ಹೇಳಿ ತಲೆನೋವು ಬೇರೆ ಬರ್ತಾ ಇದೆ, ಸುಸ್ತ್ ಬೇರೆ ಆಗ್ತಾ ಇದೆ. ಹೌದಾ? ಏನ್ ಹೌದಾ ಅಂತ ಕೇಳ್ತಿದ್ಯಾ? ಸುಸ್ತಾಗ್ತಿದೆ, ಕಾಫಿ ಮಾಡ್ಕೊಂಡ್ ಬರ್ಲಾ ಅಂತ ಕೇಳ್ಬೇಕು ತಾನೆ. ಅಯ್ಯೋ, ಐ ಆಮ್ ಸಾರಿ ಸಿದ್ಧಾರ್ಥ ಅವ್ರೆ, ಈಗ್ಲೇ ಹೋಗಿ ಪಟ್ ಅಂತ ಮಾಡ್ಕೊಂಡ್ ಬರ್ತೀನಿ. ಪಟ್ ಅಂತ ಏನು ಮಾಡ್ಕೊಂಡ್ ಬರದ್ ಬೇಡ, ನಿಧಾನವಾಗಿ ಆರಾಮಾಗಿ ಕಾಫಿನೇ ಮಾಡ್ಕೊಂಬ. ಸಾರಿ ಕಾವ್ಯ. ಹಾ, ಕಾಫಿಗೆ ಸಕ್ಕರೆನೇ ಹಾಕೊಂಬ. ಇಲ್ಲ ಇಲ್ಲ, ಒಂದ್ ಪ್ಯಾಕೆಟ್ ಉಪ್ಪು ಹಾಕೊಂಡು ಬರ್ತೀನಿ, ಅದನ್ ಕುಡ್ದು ನಿಮ್ ಶುಗರ್ ಇನ್ನು ಜಾಸ್ತಿ ಆಗ್ಲಿ. ಉಪ್ಪು ತಿಂದ್ರೆ ಬಿ ಪಿ ಬರೋದು, ಶುಗರ್ ಅಲ್ಲ. ನನಗ್ ಗೊತ್ತು, ಸ್ಲಿಪ್ ಆಫ್ ಟಂಗ್, ಬಾಯಿ ತಪ್ಪಿ ಬಂದ್ಬಿಡ್ತು. ಹೋಗಿ.
ಸುಶಾಂತ್ ಕೈ ಕೊಡಿ. ಅರರೇ ಶುರುವಾಯಿತು ಹೇಗೆ, ಪದವೇ ಸಿಗದಾಯಿತು ಹೇಗೆ, ಹೃದಯ ಕಳುವಾಯಿತು ಹೇಗೆ, ಒಂದು ಮಾತು ಆಡದೆ ಮೊದಲೇ ಬೆಳಗಾಯಿತು ಹೇಗೆ, ಕನಸೇ ಎದುರಾಯಿತು ಹೇಗೆ, ಋತುವೇ ಬದಲಾಯಿತು ಹೇಗೆ, ಹಿಂದೆ ಮುಂದೆ ನೋಡದೆ ಕಣ್ಣಲ್ಲೇ ನೂರು ಮಾತು ಆಡುತ್ತಾ. ನೋವಾಯ್ತಾ? ಜೀವದಲ್ಲಿ ಚಾಪು ಹೀಗೆ ಸುಮ್ಮನೆ ಇರಲ್ಲ ನೀವು ನೋಡಿ, ಸ್ವಲ್ಪ ಹೊತ್ತಲ್ಲಿ ಎಷ್ಟು ಗಾಯ ಮಾಡ್ಕೊಂಡ್ರಿ. ನನ್ನ ಮಾತೇ ಕೇಳಲ್ಲ. ಭಾವಗಳ ಕಾಟ ಹೀಗೆ ನೀಡಿಲ್ಲ ಇನ್ಯಾರು. ಆಗಿದೆ ಜೀವ ಆದರೂ ಏನು ನೋವು, ಭಾವಗಳ ಕಾಟ ಹೀಗೆ ನೀಡಿಲ್ಲ ಇನ್ಯಾರು. ಏನಪ್ಪಿ, ಲಗ್ನಾಗ ಬರುವಾಗ ಇಬ್ರು ಹಾವು ಮುಂಗು ಸಂಗಿದ್ರು, ಈಗ ನೋಡು ಹಾಲು ಜೇನಂಗೆ ಬರ್ತಾರ. ನಿನ್ನ ಮಗನ ಕಂಡ್ರೆ ಹಾವು ನಂಗೆ ಬುಸ್ಕುಡಿದ್ ಸಾಕಿ, ಈಗ ಆಕೆ ಕೈಯಿಂದ ಅವನ ಕೈಗೆ ಮುಲಾಮ್ ಹಚ್ಚಂಗೆ ಮಾಡ್ಯಾನ ನಿನ್ನ ಮಗ. ಅಂದ ಮ್ಯಾಗ ನಿನ್ನ ಮಗ ಸಾಮಾನ್ದ ನಲ್ಲಿ ಬಿಡು. ನಾನಿಂಗ ಆಗ ಹೇಳದ್ನಲ್ಲ, ಇವರಿಬ್ರು ಬ್ಯಾರೆ ಮಾಡೋ ಉಪಾಯ ಐತಂತ. ಏನವಾದು ಹೇಳ್ತೀನಿ ಬಾ. ಥ್ಯಾಂಕ್ಸ್ ಅಂಜಲಿ. ಹೇಳವ್ವ, ಅವರಿಬ್ಬರನ್ನ ದೂರ ಮಾಡೋಕ್ಕಿರೋ ದಾರಿ ಯಾವುದು ಅಂತ? ಅದ
ನಿನ್ನ ತಾಯಿ ಪ್ರೀತಿ. ಯಾಕೆ ನಾ ಹೇಳಿದ್ದ ಅರ್ಥ ಆಗಿಲ್ಲೇನ? ಈ ಪ್ರಪಂಚದಾಗ ತಾಯಿ ಪ್ರೀತಿನ ಮೀರ್ಸೋ ಶಕ್ತಿ ಬೇರೆ ಯಾವುದೂ ಇಲ್ಲ. ಸುಶಾಂತಿಗ ನಿನ್ನ ಪ್ರೀತಿಗೆ ಹಂಬಲ್ ಸಾಕತ್ತಾನ. ನೀನ್ ಅವನಿಗ ನಿನ್ ತಾಯಿ ಪ್ರೀತಿ ಕೊಟ್ಟ ಅದ ಪ್ರೀತಿನ ಅಸ್ತ್ರ ಆಗಿ ಬಳಸ್ಕೊಂಡ ಅಂಜಲಿನ ಅವನಿಂದ ದೂರ ಮಾಡ. ಏನ್ ಮಾತಾಡ್ತಿದ್ದೀರವ್ವ? ನನಗೆ ಅಂಜಲಿ ಮೇಲೆ ಸಿಟ್ಟಿದೆ ನಿಜ. ಅವಳನ್ನ ಯಾವಾಗ ಈ ಮನೆಯಿಂದ ಓಡಿಸ್ತೀನಿ ಅಂತ ಕಾಯ್ತಾ ಇರೋದಂತೂ ನಿಜ. ಆದ್ರೆ ಅದಕ್ಕೋಸ್ಕರ ನನ್ನ ಪ್ರೀತಿನ ಅಸ್ತ್ರವಾಗಿ ಬಳಸ್ಕೊಳ್ಳಕ್ಕೆ ನನಗಿಷ್ಟ ಇಲ್ಲ. ಅಪ್ಪಿ, ಅವಕಾಶ ಸಿಕ್ಕಾಗ ನಮ್ಮ ಕೆಲಸನ ನಾವು ಸಾಧಿಸ್ಕೋಬೇಕು. ಅದ ಬುದ್ಧಿವಂತರ ಲಕ್ಷಣ. ಈಗ ಸುಶಾಂತ್ಗೆ ಹೆಂಡತಿ ಪ್ರೀತಿ ಅಷ್ಟ ಅಲ್ಲ, ತಾಯಿ ಪ್ರೀತಿ ವಾತ್ಸಲ್ಯನು ಬೇಕಾಗೈತಿ. ಈ ಟೈಮ್ನ ನಾವು ಬಳಸ್ಕೊಂಡ್ರೆ ನಮ್ಮ ಕೆಲಸ ಸುಸೂತ್ರಾಗಾಕೈತಿ. ಅದನ್ನ ಬಿಟ್ಟು ಮನಸ್ಸು ಕರುಳು ಅಂತೇಳಿ ಊರ್ ಪುರಾಣ ಎಲ್ಲ ಬಿಗಿಯಾಕತ್ತಿ. ಅವ್ವ, ತಾಯಿ ಪ್ರೀತಿ ಅನ್ನೋದು ತುಂಬಾ ಪವಿತ್ರವಾದದ್ದು. ಅದನ್ನ ಈ ರೀತಿ ಬಳಸ್ಕೊಳ್ಳಕ್ಕೆ ನನಗಿಷ್ಟ ಆಗ್ತಿಲ್ಲ. ಸುಶಾಂತ್ ಮೇಲಿರೋ ಪ್ರೀತಿ ಸುಳ್ಳಲ್ಲ. ಅವನ್ ಯಾವತ್ತಿದ್ರೂ ನನ್ನ ಮಗನೇ. ಅಲ್ಲ, ನೀ ಯೋಚನೆ ಮಾಡಿನ ಮಾತಾಡಕತ್ತಿಯೇನ್? ಅವನೇ ನಿನ್ನ ಹೆತ್ತ ಹೊತ್ತಿಯೇನ್? ನೋಡ, ಈ ಕೆಲಸ ಮಾಡಕ್ಕಾಗಿಲ್ಲ ಅಂದ್ರೆ ಅವನ್ನ ಸಂಪೂರ್ಣ ಮರೆತ ಅವನ್ ಪಾಡಿಗೆ ಅವ್ನು ನೀರಾಕ್ ಬಿಟ್ಬಿಡ. ಹೇಗ್ ಬಿಡಕ್ಕಾಗತ್ತವ್ವ? ಹೆತ್ತ ಮಕ್ಕಳಿಗಿಂತ ಹೆಚ್ಚಾಗಿ ಬೆಳೆಸಿದೀನ ಅವನನ್ನ. ಹಂಗಾರ ನೀ ನನ್ ಮಾತ್ ಕೇಳಕ ಬೇಕ. ಅಲ್ಲ, ಹುಟ್ಟಿಸಿದ ಮಕ್ಕಳ ರೆಕ್ಕಿ ಪುಕ್ಕ ಬಲತ ಮ್ಯಾಗ ಹೆತ್ತವ್ರನ್ನ ದಾರಿಯಾಗಿ ಬಿಡ್ತಾರ ಅಂತದ್ರಾಗ ಇವ ಯಾರ್ಗ ಹುಡ್ದವ? ಅಪ್ಪಿ, ಹುರುಡಾಗಿರೋ ನಿನ್ನ ಪ್ರೀತಿನ ಒಂದ್ಸಲ ಕಣ್ಣು ಬಿಟ್ಟು ನೋಡು. ವಾಸ್ತವನ ಬ್ಯಾರೆ ಐತಿ. ನಿನ್ನ ವಾತ್ಸಲ್ಯದ ಬಲಿಗೆ ಒಂದ್ಸಲ ಬಿದ್ದ ಅಂತ ಇಟ್ಕೋ. ನಾವು ಆರಾಮಾಗಿ ಅಂಜಲಿನ ಮನೆಯಿಂದ ಓಡಿಸ್ಬೋದು. ಇಲ್ಲವ, ನನ್ನ ಕೈಯಲ್ಲಿ ಇದೆಲ್ಲ ಮಾಡಕ್ಕಾಗಲ್ಲ. ನಿನ್ನ ವಾತ್ಸಲ್ಯದ ಬಲಿಗೆ ಒಂದ್ಸಲ ಬಿದ್ದ ಅಂತ ಇಟ್ಕೋ. ನಾವು ಆರಾಮಾಗಿ ಅಂಜಲಿನ ಮನೆಯಿಂದ ಓಡಿಸ್ಬೋದು. ಇಲ್ಲವ, ನನ್ನ ಕೈಯಲ್ಲಿ ಇದೆಲ್ಲ ಮಾಡಕ್ಕಾಗಲ್ಲ. ಅವನ್ ಮಾಡಿರೋ ತಪ್ಪನ್ನ ನನ್ನಿಂದ ಕ್ಷಮಿಸಕ್ಕಾಗಲ್ಲ ಅನ್ನೋದು ಎಷ್ಟು ಸತ್ಯನೋ, ಅವನ್ ಮೇಲಿರೋ ಪ್ರೀತಿ ಅಷ್ಟೇ ಸತ್ಯ. ನನ್ನಿಂದ ಈ ಕೆಲಸ ಮಾಡಕ್ಕಾಗಲ್ಲವ್ವ, ನನ್ನ ಕೈಯಲ್ಲಿ ಸಾಧ್ಯ ಇಲ್ಲ. ನಿನಗೆ ಹಿಂಗೆಲ್ಲ ಹೇಳಿದ್ರೆ ಏನು ಉಪಯೋಗಿಲ್ಲ. ಎಲ್ಲಿ ಯಾವಾಗ ಹೆಂಗೆ ಗಾಳ ಬೀಸ್ಬೇಕಂತ ನನಗೆ ಚಲೋ ಗೊತ್ತೈತಿ. ಬೀಸ್ತೀನಿ.
ಏನ್ ನನ್ಗೇನ್ ಉಪ್ಪಿಗೂ ಸಕ್ಕರೆಗೂ ವ್ಯತ್ಯಾಸನೇ ಗೊತ್ತಿಲ್ಲ ಅನ್ನೋಕೆ. ಅಯ್ಯೋ, ಅಡಿಗೆ ಮನೆ ಏನ್ ಹೀಗಿದೆ? ಇಲ್ಲಿ ಮಿಕ್ಸಿ ಇತ್ತಲ್ವಾ, ಇದನ್ನ ಯಾಕೆ ಇಟ್ಟಿದ್ದಾರೆ? ಇದೇನು ಡೈನಿಂಗ್ ಟೇಬಲ್ ಮೇಲೆ ಹೀಗೆ ಅರೇಂಜ್ ಮಾಡಿದ್ದಾರೆ? ಓ, ಸ್ವಲ್ಪನು ಜವಾಬ್ದಾರಿ ಅನ್ನೋದೇ ಇಲ್ಲ. ಬಟ್ರೆ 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 ಮೇಡಮ್, ಇದೇನಿದು ಅಡಿಗೆ ಮನೆನ ಫಿಶ್ ಮಾರ್ಕೆಟ್? ನನ್ ಮೂರೇ ಮೂರ್ ದಿನ ಮನೇಲಿ ಇಲ್ಲ ಅಂದ ತಕ್ಷಣ ಅಡಿಗೆ ಮನೆ ಅವಸ್ಥೆ ನೋಡಿ ಹೇಗ್ ಮಾಡಿದ್ದೀರಾ? ಓ, ಅತ್ತೆ ನೋಡ್ತಿದ್ದಾರೆ, ಇನ್ನು ಚೆನ್ನಾಗಿ ಆಕ್ಟ್ ಮಾಡ್ಬೇಕು. ಅಲ್ಲ ಭಟ್ರೆ, ವಸ್ತುಗಳೆಲ್ಲ ನಾನ್ ಇಟ್ಟಿದ ಕಡೆ ಯಾಕಿಲ್ಲ? ಎಲ್ಲ ನೋಡಿ ಚಲ್ಲ ಬಿಲ್ಲಿ ಆಗೋಗಿದೆ. ಅಲ್ಲಿ ನೋಡಿ, ಮಿಕ್ಸಿ ಇತ್ತು ಅಲ್ಲಿ, ಅದನ್ ಬಿಟ್ಬಿಟ್ಟು ಬೇರೆ ಯಾಕೆ ಇಟ್ಟಿದ್ದೀರಾ? ಅದು ಮೇಡಮ್, ತರಕಾರಿ ಒಣಗೋಗುತ್ತೆ, ಫ್ರಿಜ್ಗೆ ತಾನೇ ಇಡ್ಬೇಕು. ಅದನ್ನ ಈಗ ಹಚ್ಬೇಕು ಮೇಡಮ್. ಮತ್ ಹಚ್ಬೇಕು ತಾನೇ, ಅದನ್ ಬಿಟ್ಬಿಟ್ಟು ಎಲ್ಲಿಗೆ ಹೋಗಿದ್ರಿ ನೀವು? ಓಕೆ ಮೇಡಮ್, ಇದ್ದ ಎರಡ್ ನಿಮಿಷ ಇದನ್ನೆಲ್ಲ ಕ್ಲೀನ್ ಮಾಡಿ ಹಚ್ತೀನಿ ಮೇಡಮ್. ಹೌದೌದು, ಕ್ಲೀನ್ ಮಾಡ್ಬಿಡ್ತಾರಂತೆ ಕ್ಲೀನು. ಯಾವ ವಸ್ತುನ ಎಲ್ಲಿಡ್ಬೇಕು ಅಂತಾನೆ ಗೊತ್ತಿಲ್ಲ. ನಾ ನೋಡಿದ್ಕೆ ಬಚಾವಾದ್ರಿ, ಅತ್ತೆ ಏನಾದ್ರು ನೋಡಿದ್ರ ಅಷ್ಟೇ ಕತೆ. ಅಲ್ಲಿ ನೋಡಿ, ಸಿಂಕಲ್ ಪಾತ್ರೆಗಳೆಲ್ಲ ಹಾಗೆ ಬಿಟ್ಟಿದ್ದೀರಾ, ಅದನ್ನ ಯಾರು ತೊಳಿತಾರೆ? ಬೇಗ ಹೋಗಿ ಕ್ಲೀನ್ ಮಾಡಿ. ಅಲ್ಲ ಮೇಡಮ್, ನಾನ್ ಕುಕ್ಕು ಮೇಡಮ್. ಅಯ್ಯೋ, ನಾನು ಈ ಮನಸ್ಸೋಸೇನೆ, ನಾನು ಕಾಫಿ ತಿಂಡಿ ಎಲ್ಲ ಮಾಡಲ್ವಾ, ಹಾಗೆ ನೀವು ಮಾಡ್ಬೇಕು, ಹೋಗ್ ಮಾಡಿ. ನನ್ ಸಿದ್ಧಾರ್ಥ ಅವ್ರಿಗೆ ಕಾಫಿ ಮಾಡ್ಬೇಕು, ನೀವ್ ಹೋಗಿ ತೊಳಿರಿ. ಸರಿ ಮೇಡಮ್. ಹಾ, ಕಾಫಿ ಪುಡಿ ಸಕ್ಕರೆ ಇಲ್ಲೇ ಇಟ್ಟಿದ್ನಲ್ಲ. ಹಾ, ಇವಾಗ ಕಾಫಿ ಪೌಡರ್ ಎಷ್ಟಾಕೋದು, ಸಕ್ಕರೆ ಎಷ್ಟಾಕೋದು? ಅತ್ತೆ ಬೇರೆ ಇಲ್ಲೇ ಇದ್ದಾರೆ.